ஸ்டெரியோகேட் மோட்டோ வ்ளாக்ஸ் இந்த நிக்லெனா சேனல் ஸ்டெரியோகேட் மோட்டோ வ்ளாக்ஸுக்கு வெல்கம் பண்ணந்துள்ள பேனியர்ஸ் பக்க லாஸ்ட் டைம் பண்ணிட்ட ஜி டூரிங் செட்டப் பார்ப்போம் வந்து. சோ திஸ் வீடியோ இஸ் ஆல் அபௌட் தி டூரிங் செட்டப். கூக் இஸ் த பேனர்ஸ் பை தண்டு ஜீரோ கிராவிட்டிடு ரேடியேட்டர் கார்டு அஞ்சனே ஹேண்டில் பார் ரேசர்ஸ் மாத்த ஐட்டம்லாம் எங்க வைதுண்டு அஞ்சனே குடஞ்சி லாக்டு எங்க தேங்க்ஸ் பண்ணுற போடு நம்ம கேட் ரேசிங் த சுவேல் பைக்கு. ஸோ சுவேல் பை நம்ம ரேஸ் டைனமிக்ஸுடு எங்கு ஃபியூலெக்ஸ் தஞ்சி ப்ராடக்ட் கந்தேரு. ஸோ ஐட்டு பர்ஃபார்மென்ஸ் பூஸ்ட் ஆப்புண்டு. ஸோ ஹையர் ஆல்டிடியூட்ஸு ஐக்கனிக் மாத்தல சூட் ஆப்பு நினச்சின ஐட்டு மேப்ஸ் உப்புண்டு. ஸோ சுவேல் பைக்கு இரு வீடு தொந்தலர் பந்தண்டா மஸ்த் ஜிஞ்ச தேங்க்ஸு. மஸ்த் ஜனங்களுக்கு ஒத்துண்டு நம்ம ஊல இரநல ஸ்பான்சர்ஷிப் கெத்துனிஞ்சா அத்து ஊல ப்ராடக்ட் ரிவ்யூ மல் பூஜா அப்படின்னா இனி முட்டை அந்தால கெத்தொந்தே பந்தண்ட எங்கு அவு பண்ணொல்லி என் இன்ச்சு நேரடு அதை கெத்தொந்தே வந்து சுவேல் பைக்கு முறை நான் கால் மல்தித்தே ரிகார்டிங் ரேஸ் டைனமிக்ஸ் த பக்கே நான் கௌதம் பாய் நம்ம கௌதம் நாயுடு லாஸ்ட் டைம் அருணா வெஹிக்கலுக்கு ரேஸ் டைனமிக்ஸ் பாட்டினக்கு என்னோட கால்டு பார்த்துருந்தாக்கார் ஃபியூலெக்ஸ் பற்றி ரெண்டு ரிவ்யூவில் கொரியர் எங்கு. ஸோ என்ன கசின்ல ஆக்சுவலி பெங்களூர் உள்ளேரு. ஸோ ஆல் ஆர் கனெக்டட் டு திஸ் மோட்டர் ஃபீல்டு. ஸோ அக்கல என்ன பண்ணித்தீர் இரு பலி நம்ம முல்பானே பாட்டு பார்க்கறது அப்படின்னா கிளிப் மாத்திரில் க்ளோஸ் அசோசியேட்ஸு. ஸோ ரீசர்ச் ஏதாவது பண்ணா என் சுவேல் பாய் டைப்பாக பண்ணேன் என் பெங்களூர் போகுதுல சுவேல் பாய் தயப்பண்ண எனக்கு குடஞ்சி வெஹிக்கல் தஞ்சி என்னோட அப்டேட் கேன்ற கால் மல்தித்தேன் ஆக்சுவலி. ஸோ ஆர் என்ன பண்ணிரு இரு ஒல்பல போடுச்சு பிரேம் பாய் என்ன ரைட்ஸ் மாதிரி தோந்துப்பேன் எங்க மஸ்து ஜிஞ்சா குஷியாத்துண்டு. ஸோ என்ன சைடு எடுத்து ரேஸ் டைனமிக்ஸுக்கு என் கான்டாக்ட் மல் தெரியுறேன் ஃபியூலெக்ஸ் தெப்பாது ஒரு போய் பண்ணிரு ஆக்சுவலி ஃபியூலெக்ஸ் பார்த்தது ஒன் எக்ஸ்பென்சிவ் ப்ராடக்ட் ஆல்மோஸ்ட் 9.5-10,000 க்ராஸ் ஆகும். ஸோ ஆத்மால ப்ராடக்ட் எங்க தால பிடிச்சி இரு ரைட் மல் பண்ண எங்களுக்கு மஸ்து குஷி இரு வீடியோஸ் வரணும் மஸ்து குஷி ஆகும். ஸோ எங்கெல்லாம் சைடு ரேஸ் டைனமிக்ஸுக்கு கனெக்ட் மல் தெரியுறே குறப்பா இரு கேட் ரேசிங் பல்லே இரக ப்ராடக்ட் பாடது குறப்பா அந்த பண்ணிரு சுவேல் பாய். ஸோ சுவேல் பாய் இரு வீடியோ தூந்துள்ள பண்ணா மஸ்து தேங்க்ஸ் இரக்கு சுவேல் பாய் ஈ ஒன்ஜி ப்ராடக்ட் இருக்கு எங்களை ஸ்டீரோகேட் மோட்டோவ்ளாக்ஸுக்கு இது எப்போ அது கொர்த்தி நிற்கு ப்ராடக்ட் மோஸ்ட்லி என் அட்ரஸ் பூரா அப்டேட் மல்த்துட்டேன் எல்லா இனிஜன் எல்லாம் பர்ப்புண்டு ஓ ப்ராடக்ட். ஸோ பஸ்லக்கானே செப்பரேட் ஆகி கொஞ்சம் என் வீடியோ மல் போட்டு பந்துல மஸ்து நான் பந்தின கேந்தினுண்டு ஓ மஸ்து பர்ஃபார்மென்ஸ் பூஸ்ட் ஆப்புண்டு அஞ்சு. ஸோ எங்கெல்லாம் ஆகி கொஞ்சம் ரிவ்யூ மல் போடும் ட்ரெயில் செட் ஆகுதெல்லாம் யூஸ் ஆப்புச்சு நம்ம ஹைவே ரன் மல் போனாக்கா ஒன் யூஸ் ஆப்புடன் பண்ண பேர் தேப்பட்ட நம்ம குரூப் போட்டில் மஸ்டான பாடுதேரு ஃபியூலெக்ஸு. பட் யான் என்ன ஆல்ரெடி என்ன பைக் ஆக்சுவலி 390 மஸ்து பவர்ஃபுல் பைக்கு. ஸோ இது பிடிச்சி பண்ணித்தேன் பட் எப்போக்கே என்ன கிளவு ஃப்ரெண்ட்ஸ் நக்கில் அப்புறம் சஜஷன் கற்றுண்டே பாடுற பண்ணேரு. ஸோ தூக்கா என்ச்சா பண்ண போதும் நெக்ஸ்ட் வீடியோ டிக்கலுக்கு ப்ராப்பர் அது ரிவ்யூ தூர சிக்குண்டு அஞ்சனி எல்லி கொஞ்சம் ரிக்வெஸ்ட் உண்டு இனி காண்ட என் லக்னாக்கா எங்க இன்ஸ்டாகிராம் கொஞ்சம் ரிக்வெஸ்ட் பார்த்துண்டு பிரதீக் ஷெட்டி வந்து ஆரங்க கொஞ்சம் இன்ஸ்டாகிராம் கொஞ்சம் டிஎம் வந்து தெரு நம்ம புத்தூர் தான் மனிஷ் வந்து. ஸோ ஆர்னா ரீசெண்ட்லி கொஞ்சம் ஃபியூ டேஸ் பேக் கொஞ்சம் ஆக்சிடென்ட் ஆத்துனார்னா. ஸோ ஆக்சிடென்ட் ஆறு மேஜர் இன்ஜுரி ஆத்துண்டு வரைக்கு ஆர்னா கொஞ்சம் ஹாஸ்பிட்டல் தான் கர்ச்சு பார்த்துட்டு 5-6 lakhs தான் எபவ் வந்து பந்திருக்கேன் நிக்கலேடுது அப்புனாத்து கொஞ்சம் அரைக்கு ஹெல்ப் மல்ப்ளே தேப்பண்டா இல்லை கொஞ்சம் பில்லராரு ஒன் மஸ்து கஷ்டம் உண்டாக்கலேக்கு இத்த ஆத்து கொஞ்சம் எக்ஸ்பென்சஸ் ஹாஸ்பிட்டல் தான் பூரா தெப்பரேக்கு. ஸோ நிக்கலோட கொஞ்சம் என்ன ரிக்வெஸ்ட் நிக்கலேடுது அப்புனாத்து யான் ஸ்பெசிஃபிக்காக அது பண்ண பூச்சி நிக்கல்டா ஆப்புனாத்து அரே கொஞ்சம் ஹெல்ப் மல்பிறேன் ட்ரை மல்பிலே. ஸோ இத்த நம்ம ஸ்க்ரீன் இடம் இப்போ ரைட் சைடு இடுங்க லெஃப்ட் சைடு பார்த்து பத்து போய் நிக்கலுக்கு ஆர்னா பேமெண்ட் த டீட்டெயில்ஸு ஆர்னா கூகுள் பே நம்பர் அஞ்சனே பேங்க் அக்கௌண்ட் தான் கொஞ்சம் டீட்டெயில்ஸ் முழுப்ப பத்துப்பு ஸ்க்ரீன் இடு. ஸோ கொஞ்சம் மேஜராக அது இன்ஜுரி ஆத்துனருக்கு. ஸோ நிக்கலேடுது ஆப்புனாத்து கொஞ்சம் ஹெல்ப் மல்பிலே தயம் மல்துது. ஸோ ஆர்னா கொஞ்சம் ஸ்பீடி ரிக்கவரிக்கு நிக்கலுக்கு காசு கொடுத்து ஹெல்ப் மல்பிற வந்து கஷ்டப்படுறா நிக்கல ப்ரேயர்ஸ் நினப்பதிலே. ஸோ முழுப்ப பறந்துண்டு ஆர்னா பேங்க் டீட்டெயில்ஸ் அஞ்சனே கூகுள் பே நம்பரு. ஸோ அப்புனாத்து கொஞ்சம் ஹெல்ப் மல்பிலே நம்ம ஸ்டீரோகேட் மோட்டோ வ்ளாக்ஸ் மாத்த சப்ஸ்கிரைபர்ஸ் குழு ஏர் மாத்தா நம்ம வீடியோ தோந்துள்ளார் நிகழ். ஸோ இன்னும் ரிக்வெஸ்ட் வந்து நிக்கல்டா. ஸோ இன்னொஞ்சி பொசத்து தான் பேர் ஆங்கிள் என் தித்தினா. ஸோ இன்னைக்கு எஞ்சி தோஜு நான் எங்களை கொத்திச்சு எக்ஸாக்ட் அது ஹோப்ஃபுல்லி இன்னைக்கு கெட்ட தோஜு தேப்பண்ண என்ன ஃபேஸ் அது கிளியராக அது பறந்து கொஞ்சம் தூரம் தித்தேன் கோப்ரோ எஞ்சா இன்னைக்கு இத்த வீடு தோஜுன்னு கொத்திச்சு சப்போஸ் எடிட் பால் போனால் கொத்தாப்பிடும் எஞ்சா பயந்துட்டு வந்து
ಅಂಚನೆ ಸಚಿನ್ ಅಣ್ಣನ ದಾಲಾ ಉಂಡ ಪನ್ಪುರ ಪೊಸತ್ತು ಸಾಂಗ್ ಲ ರಿಲೀಸ್ ಆತಂದ್ರೆ ಕೋಡತ್ ಮುರಣಿ ಸಪೋರ್ಟ್ ಮಾಲ್ ಪ್ಲೇ ಪೋದು ವಿಡಿಯೋ ಇರ್ತು ತುಜಾರೆ ಆರ್ನಲ್ಲ ಆ ವಿಡಿಯೋದ ಲಿಂಕ್ ಏನ್ ಡಿಸ್ಕ್ರಿಪ್ಷನ್ ಇಡ ಪಾಡ್ದು ಬೈ ಬಟನ್ ಐತ ವಿಡಿಯೋದ ಲಿಂಕ್ ಬತ್ತುಪ್ಪು ಸೊ ದಾಲ ಉಂಡ ಪೋತು ಲೇ ಎಂಜಾಯ್ ಮಾಲ್ ಪ್ಲೇ ಪೊಸತ್ತುಂಜಿ ರ್ಯಾಪ್ ಸಾಂಗ್ ಅವು ಎಂ ಜಿ ಚೆಂಡದ ಅಂಕಲ್ ಉಲ್ಲೇರಿ ನಮ್ಮ ಪುಗ್ಗದ ಅಂಕಲ್ ಉಲ್ಲೇರಿ ಮತ್ತೆ ಎಲ್ಲ ಪೋಲಿ ಜಿಂಜ ಮೋಕೆ ಬೊಕ್ಕ ಲವ್ ಸಪೋರ್ಟ್ ಕೊರ್ಲೆ ನಿಗಿಲ್ಲ ನಮ್ಮ ರೈಡ್ ದ ಬಗ್ಗೆ ಕಡೆ ಪಡೆದಿತ್ತೆ ಸೊ ಅಪ್ಪುನಾಥ್ ಬೇಗ ಡೇಟ್ಸ್ ಎಲ್ಲ ರಿವೀಲ್ ಆಪಣ ಬೇಗನೆ ಉಂಡು ಅವ್ರ ರೈಡ್ ಅವ್ರ ರೈಡ್ ಬರ್ತದ ಒಂಜಿ 35 to 40 days ಎನ್ನ ಸೋಲೋ ರೈಡ್ ಅವು ಆ ರೈಡ್ಗೆ ಹಿಂಗೆ ನಿಕ್ಲ ಹೆವಿ ಸಪೋರ್ಟ್ ಬೋರ್ಡು ಹೆವಿ ಸಪೋರ್ಟ್ ಪಂಡ ಹಿಂಗೆ ಸ್ಪಾನ್ಸರ್ಶಿಪ್ ನಿಕ್ಲ ಅವು ದಾಲ ಏನು ಕೇಳಿದ್ಜಿ ಹಿಂಗೆ ನಿಕ್ಲ ಪ್ರೇಯರ್ಸ್ ಅಂಚನೆ ಮೋಕೆ ಬೋರ್ಡು ಆ ರೈಡ್ಗೆ ಸಪೋರ್ಟ್ ಉಪ್ಪೋಡು ಪಂಡ ಇನ್ನೊಂಜಿ ಸ್ಪೆಷಲ್ ರೈಡ್ ಎನ್ನ ಲೈಫ್ ಟೈಮ್ ಡೇ ಏನ ಮಲ್ತಿದೆ ಮಸ್ತಿಂಚಿನ ರೈಡ್ ಬಟ್ ಇನ್ನೊಂಜಿ ಏನು ಪನ್ಪುರಂಡ ಸೋಲೋ ರೈಡ್ ಮಲ್ತಂದುಲ್ಲ ಸೊ ಐಕ್ ಪ್ರಿಪರೇಷನ್ ಅದು ಮಸ್ತ್ ನಡೆದ ಪ್ರಿಪರೇಷನ್ ಚಾಲು ಉಂಡು ಆಯ್ತ ಪಿರೋಡ್ ಎಂಕೆ ನಾ ಫ್ರೆಂಡ್ಸ್ ನಕ್ಕ ಮಸ್ತ್ ಸಪೋರ್ಟ್ ಮಾಡ್ತಂದ್ರೆ ಬಿರೋಶ್ ಮಾಮ ಅವಡು ಸಾಯಿಬಾಯ್ ಅವಡು ಅರುಣ್ ಅಣ್ಣೆ ಅವಡು ಸಚಿನ್ ಅಣ್ಣೆ ಅವಡು ಮಸ್ತ್ ಜನ ಎಂಕಲ್ಲ ನನ್ನ ಫ್ರೆಂಡ್ಸ್ ಉಳ್ಳೇರಿ ಮಾತೆಲ್ಲ ಜಿಂಜೆ ಸಪೋರ್ಟ್ ಮಾಡ್ತಂದ್ರೆ ಅಂಚನೆ ಇನ್ನು ದಾದ ಬೇಲ್ ಉಂಡು ಗಾಡಿದ ಈ ಸರ್ತಿ ಏನ ಪಂಡವತ್ತೆ ಕೆ ಟಿ ಎಮ್ ಎನ್ನ ಬೈಕ್ ಆಯ್ಗಾತ್ರ 390 ಅಡ್ವೆಂಚರ್ ಆಯ್ಗಾತ್ರ ಯಾನ್ ಯೂಶ್ವಲಿ ಸರ್ವಿಸ್ ಪೂರ ಶೋರೂಮ್ ದೀವಂದಿತ್ತೆ ಬಟ್ ಎಂಕೆ ಎಂಕೆಲ್ಲ ಫ್ರೆಂಡ್ಸ್ ಬಂದ್ಬಿಡ್ಲಕ್ಕೆಡ್ ಮುಲ್ಪ ನಮ್ಮ ರವಿ ಅಣ್ಣ ಬಂದುಲ್ಲೇರಿ 2-tire ಮೋಟೋ ಗ್ಯಾರೇಜ್ ಬಂದು ಸೊ ಅಲ್ಪ ಏನು ಈ ಸರ್ತಿ ಏನೋ ಬೈಕ್ ಸರ್ವಿಸ್ ಮಾಡ್ತಂದಿಲ್ಲ ಸೊ ಹೊರಡೆಲ್ಲ ಪಾತೀರಿ ಆರ್ ಎಡ್ ಹೋಪ್ಸ್ ಕೊಡ್ತೀರಿ ಹಿಂಗೆ ಬೈಕ್ ಇಂಜಿನ್ ರೆಡಿ ಮಾಡ್ಬೋಕ ಬಾಯಿ ಅಲೈನ್ಮೆಂಟ್ ಪೂರ ಒಂದು ಸರಿಯಾರು ಉಂಟು ಸೊ ಇತ್ತಗೋಸ್ಕರ ಬ್ಯಾಂಗ್ಳೂರ್ಲ ಪೋಂದಿಲ್ಲ ಬ್ಯಾಂಗ್ಳೂರ್ ಪೋಂದಿಲ್ಲ ಅಂತ ಬೇತ ಬೇಲೆಡ್ ಸೊ ಗಾಡಿದೇನೆ ಬೇಲೆ ಅವೆಲ್ಲ ಬತ್ತದ ಬಣ್ಣ ಮಲ್ಲ ರೈಡ್ ಐಕ್ ಪ್ರಿಪರೇಷನ್ ಮಸ್ತ್ ಟೈಮ್ ತಾಗುಂಡು ನನ್ನ ಒಂದು ಟೈಮ್ ಉಂಡು ಸ್ಟಾರ್ಟ್ ಆಗ್ಯಾರ ಬಟ್ ಐತ ದುಂಬು ಅಪ್ಪನಾಥ್ ಏನು ರೆಡಿ ಮಲ್ಪನ ಪ್ಲಾನ್ ಇಲ್ಲ ಇತ್ತ ಏನು ಉಡುಪಿ ಬಂದಿಲ್ಲ ಉಡುಪಿಡು ಆ್ಯಕ್ಚುಲಿ ಏನೊಂಜಿ ಮಸ್ತ್ ಮಲ್ಲ ಆಸೆ ಇತ್ತುಂಡು ಇಂಕ 16mm ದ ಒಂಜಿ ಸಿಗ್ಮದ ಲೆನ್ಸ್ ಬೋರ್ಡ್ ಬಂದು ದಯಪಂಡ ನಿಕಲ್ ಎನ್ನ ಲೆನ್ಸ್ ಪೂರ ಸೆಟಪ್ ತುದು ಪೋರ್ ಮಸ್ತ್ ಲೆನ್ಸ್ ಪೂರ ಉಂಡು ಬೇತೆ ಬಟ್ ಆ 16mm ದ ರಿಸಲ್ಟ್ ಒಂಜಿ ಬೇತನೆ ಅವೈಲ್ಡ್ ಉಂಡು ಸಿಗ್ಮದ ಅವು ಒಂತ ಎಕ್ಸ್ಪೆನ್ಸಿವ್ ಸೊ ಇತಕ್ಕೋಸ್ಕರ ಹಿಂಗೆ ಮಸ್ತ್ ಜಿಂಜ ಟೈಮ್ಲ ತಾಗಂಡು ಅವ್ಗೆ ತೊಂದ್ರೆ ರೋಹನ್ ಬಾಯ್ ಎಲ್ಲ ಪಾತೀರಿ ಸೊ ರೋಹನ್ ಬಾಯ್ಲ ಹಿಂಗೆ ಮಸ್ತ್ ಸಜೆಸ್ಟ್ ಮಾಡಿದ್ರೆ ನಿಗಳು ತುದು ಪೋರ್ ದುಂಬದ ಅವರ ವ್ಲಾಗ್ಸ್ ಹುಡುಗರು ಬಸಿತ್ತಿರಾರು ಸೊ ಮಸ್ತ್ ಜನಗಳ ಕಿನ್ನಾಗ ದಿಸ್ ಈಸ್ ಒನ್ ಆಫ್ ದ ಬೆಸ್ಟ್ ದನ್ಪೇರಿ ಒಂದು ಲೆನ್ಸ್ ವೈಡ್ ಆ್ಯಂಗಲ್ ಮತ್ತೆ ವೈಡ್ ಸಿಕ್ಕೊಂಡು ಸೊ ಅಪ್ಪನಾಥ್ ಭಾರಿ ಕ್ವಾಲಿಟಿ ಭಾರಿ ಜಿಂಜ ಅಡ್ಡೆ ಬಾರು ಸಿನಿಮ್ಯಾಟಿಕ್ ಬರೋದು ಎಪ್ಪಾರೆ ಸೊ ದಯಪಂಡ ಈ ರೈಡ್ಗೆ ಏನು ಆತ ಪ್ರಿಪೇರತೆ ಪಡ್ನಾಗ ಮಾತಲ್ಲ ಏನು ಅಪ್ ಟು ಡೇಟ್ ಉಪ್ಪುಡ ಹಾಕೊಂಡು ಕೆಲವು ಹೆಂಗೆ ಐಟಮ್ ರವಿಯನ್ನೇ ಕೊರ್ಪೆನ್ ಬಂತೀರಿ ನಮ್ಮ ಲೆಗಸಿ ಫಿಲಮ್ ದಾರಿ ಎಕ್ಸ್ಟ್ರಾ ಗೋಪ್ರೋ ಮತ್ತು ಇದನ್ನ ಐತಕ್ಕೋಸ್ಕರ ಪೊಕ್ಕಡೆ ಕಾಸು ಖರ್ಚು ಮಾಡ್ಬೋದು ಅಪ್ಪ ನಲ್ಪೈವತ್ತು ಸಾವಿರ ಐಕೆ ಪೋಪುಂಡು ಸೊ ಆರ್ ಹಿಂಗೆ ಎಕ್ಸ್ಟ್ರಾ ಗೋಪ್ರೋಲ ಕೊರ್ಪೆ ಬಂತೀರಿ ಸೊ ನಮ್ಮ ಫ್ರೆಂಡ್ಸ್ ಮಸ್ತ್ ಸಪೋರ್ಟ್ ಮಾಡ್ತಂದಿಲ್ಲ ರೀ ಈ ರೈಡ್ಗೆ ಮಸ್ತ್ ಖುಷಿ ಆಗ್ಬಿಡು ಪ್ರತಿ ಸರ್ತಿ ರೈಡ್ ಪೋನಾಗ ಜನ ರೋಡ್ ಟ್ರಿಪ್ ಪೋನಾಗ ಬಿರೋಶ್ಮಾಮ್ ಒಪ್ಪಿರಿ ಆ್ಯಂಡ್ ಈ ಸರ್ತಿ ಏನಂಜಿ ದನ್ಪೇರಿ ಮನಸ್ಸಾರಿ ಬಂಡ ಹೆಂಗೊಂಜಿ ಈ ಸರ್ತಿ ಫೀಲ್ ಆತಂದ್ರೆ ಐ ವಾಂಟ್ ಟು ಎಕ್ಸ್ಪ್ಲೋರ್ ಮೈ ಸೆಲ್ಫ್ ಓ ಟೈಪ್ದೆಲ್ಲ ಒಂಜಿ ಕಾಸ್ ಬಂದಿದ್ದು ಈ ರೈಡ್ಗೆ ದಯಪಡ ನಿಗ್ಲೇ ಗೊತ್ತುಂಡು ಒಂದು ಕಾಸ್ ಮಲ್ತದ ರೈಡ್ ಮಲ್ಪಡ ಈ ಖಾತೆ ಡೆಡಿಕೇಶನ್ ಲಬೋಡು ಅಂಚನೆ ಈ ಖಾತೆ ಬ್ಯಾಕ್ಗ್ರೌಂಡ್ ಸಪೋರ್ಟ್ ಲಬೋಡು ಒಂದು ಕಾಸ್ಗೆ ತಂದು ಅಲ್ಪ ಹೋದು ಆ ಕಾಸ್ ಅನ್ನು ಫುಲ್ಫಿಲ್ ಮಲ್ಪರ ಆಯ್ಚು ಬಂದಂಡ ಮಸ್ತ್ ಬೇಜಾರದ ವಿಷಯ ಸೊ ಏನು ಕಾಸ್ ಪೂರ ದಾಲ ಈ ಸರ್ತಿ ದೀತಜಿ ಸೇವ್ ಅವು ಸೇವ್ ಇಂದು ದಯಪಂಡ ಪೋಯ್ ಬೊಕ್ಕ ಅವೇ ನಮ್ಮ ಫಾಲೋ ಅಪ್ ಮಲ್ಪಡು ಎಂಕಲ್ ಆ್ಯಕ್ಚುಲಿ ಪೋಪುನ ಎಂಕಲ್ಲ ಲೈಫ್ ಎಂಜಾಯ್ ಮಲ್ಪಾರೆ ಎಂಕಲ್ಲ ಲೈಫ್ ಎಂಗ್ಲಿಕ್ ಸೆಲ್ಫ್ ಎಕ್ಸ್ಪ್ಲೋರ್ ಮಲ್ಪಾರೆ ಸೊ ಈ ಸರ್ತಿಯನ್ನ ಒಂದು ಅಂಚಿನೇ ಸೀನ್ ಉಂಡು ನಿಕ್ಲಿ ಒಂದು ಸಿಂಗಲ್ ಲೈನ್ ಬಂದ್ ಬಿಡೋಣ ಎಕ್ಸ್ಪ್ಲೋರಿಂಗ್ ಮೈ ಸೆಲ್ಫ್ ಮೈ ಹ್ಯಾಪಿನೆಸ್ ಸೊ ಐತಕ್ಕೋಸ್ಕರ ಈ ರೈಡ್ ಏನತ್ತೆ ಉಡುಪಿ ಸಿಟಿ ಎಂಟ್ರ ಉಡುಪಿ ಸಿಟಿ ಎಂಟ್ರ ಅದು ಮುಲ್ಪಡ್ದನ 2.1 kilometers ತಷ್ಪೊಂದುಂಡು ಆಲ್ರೆಡಿ ಆಗಲೇ ಕಾಲ್ ಮಲ್ದಿತ್ತೆ ಸೊ ಲೊಕೇಶನ್ ಎಲ್ಲ ಪಾಡ್ದಿರಿ ಹಿಂಗೆ ಸೊ ಸುಲಭ ಒಂದುಂಡು ಪೋರೆ ಅದನ್ನು ಮುಲ್ಪಡ್ದು 1.7 kilometers ತಷ್ಪೊಂದುಂಡು ಮುಲ್ಪೇರಿ ಉಡುಪಿ ಈತ್ ಉಲ್ಲೆ ಇವತ್ತಿನ ತುತ್ತಜ್ಜಿ ಅದಕ್ಕೆ ನಾವು ಪಿದಾಯ್ಡು ಪಿದಾಯ್ ಹಾಕೊಂಡು ಬಂದಿತ್ತೆ ಸೊ ಇನ್ನು ಉಡುಪಿ ದುನಾಗ ಭಾರಿ ಮಲ್ಲ ಉಂಡು ಉಡುಪಿ ಡೆಸ್ಟಿನೇಷನ್ ಇಸ್ ಆನ್ ದಿ ಲೆಫ್ಟ್ ಲೆಫ್ಟ್ ದಾದ ಪಡದಲ್ಲ ಮರೆಯ ಹಲೋ ಹಲೋ ಬಾಯ್ ನಮಕ್ ಪಾರ್ಕಿಂಗ್ ಉಂಡ ಬಾಯ್ ಅಲ್ಪ ಎದುರುಡು ಓಕೆ ಓಕೆ ಉಂಡು ಉಂಡು ಬಾಯ್ ಉಂಡು ಬಾಯ್ ಉಂಡು ಬಾಯ್ ಮೂಲೆ ದೀಪ ಪಿದಾಯ್ ಇದೆ ಬರ್ಪೆ ಜೈ ಜೈ ಉಂಡು ಉಂಡು ಪಾರ್ಕಿಂಗ್ ಉಂಡು ಎಸ್ ಗಾಡಿ ಪಾರ್ಕ್ ಮಲ್ತೆ ಪಾರ್ಕ್ ಮಲ್ತ ಹೋಯ್ದೆ ನಮ್ಮ
ನಮ್ಮ ಕಾಮತ್ ಫೋಟೋ ಪ್ರೋಗೆ ಅಂತ ರೀಚ್ ಆಯ್ತು ಆಲ್ರೆಡಿ. ಸೊ ಲೈಫ್ ಹೋದ್ನ ತಿಕ್ಕುವ ಪೊಯ್ ಅದೇ ಕಾಮತ್ ಫೋಟೋ ಪ್ರೋಗ್ ಬತ್ತು ರೀಚ್ ಆಯ ಫಸ್ಟ್ ಫ್ಲೋರ್ ಉಂಡು ಕಾಮತ್ ಫೋಟೋ ಪ್ರೋ ಬತ್ತದ. ಸಿಗ್ಮಾ ಲೆನ್ಸ್ ತೋಲಿ ನಮ್ಮ ಲೆನ್ಸ್ ಅನ್ಬಾಕ್ಸ್ ಮಾಡ್ತೀರಿ. ಮಸ್ತ್ ಹಿಂಜೆ ಟೈಮ್ ಮಾಡಿದ ಪ್ಲಾನ್ ಇತ್ತು ನಿಮ್ದು ಲೆನ್ಸ್ ಬೇರೆ. ತೋಲಿ ಇದು ಬೈ ಲೆನ್ಸ್ 16 ಎಮೌಂಟ್ ಅದು ಸೋನಿಗ್ ಕ್ಯಾನಲ್ ಸಪ್ರೇಟ್ ಬರ್ಬೋದು ಬಟ್ ಯು ಶುಡ್ ಮೆನ್ಷನ್ ವಾಟ್ ಫಾರ್ ವಾಟ್ ಕ್ಯಾಮರಾ ಇಸ್. ಓಕೆ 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 ಇಸ್ ಫಾರ್ ಎಕ್ಸ್ಕ್ಲೂಸಿವ್ ಎಮೌಂಟ್ ಓಕೆ. ಯಪ್ಪಾ ನಮ್ಮ ಸಿಗ್ಮಾ ಬತ್ತಂದ್ರೆ ಸಿಗ್ಮಾ 16 ಸೂಪರ್ ಸೂಪರ್ ಉಂಡು ಲೆನ್ಸ್ ನಿಕ್ಲೇ ತುಷ್ಪವೇನೆ ಲೆನ್ಸ್ ದ ಕಾಮತ್ ಫೋಟೋ ಪ್ರೋ ಇದಕ್ಕೆ ಮಸ್ತ್ ಥ್ಯಾಂಕ್ಸ್. ಭಾರಿ ಶೋಕದ ಲೆನ್ಸ್ ಎಂಗ್ಲಿಗೆ ಕೊರಿಯರು ಭಾರಿ ಶೋಕದ ಆಫರ್ ಎಂಗ್ಲಿಗೆ ಕೊರಿಯರು ಅಂಚನೆ ಅಂಚನೆ ಒಂಜಿ ಎಕ್ಸ್ಟ್ರಾ ಬ್ಯಾಟ್ರಿ ಎಲ್ಲ ಹೆಂಗೆ ತೊಂದ್ರೆ ಹೆಂಗೆ ದಾರ ಬೋರ್ಡ್ ಇತ್ತಂಡ್. ಸೊ ಮಸ್ತ್ ಥ್ಯಾಂಕ್ಸ್ ಅಣ್ಣ ಇರಿಗೆ ವೀಡಿಯೋ ತಂದಲ್ಲ ಪಡ್ನಂಡ ಮಸ್ತ್ ಖುಷಿ ಅಂಡ್ ಇರ ಶಾಪ್ ಬತ್ತದ. ಸೊ ಏರೆಗ್ಲ ನನ್ನ ಇನ್ ಫ್ಯೂಚರ್ ನಿಕ್ಲೆ ಗೋವಂಡಲ್ಲ ಒಂಜಿ ಕ್ಯಾಮರಾ ಎಕ್ವಿಪ್ಮೆಂಟ್ ಅತ್ ಐಕ್ ರಿಲೇಟೆಡ್ ಓಲ ಐಟಮ್ಸ್ ಪೇರಿತ್ತಂಡ ಬರೋಲಿ ಮುಲ್ಪ ಕಾಮತ್ ಫೋಟೋ ಪ್ರೋ. ಸೊ ನಿಕ್ಲೆಗೆ ಅಂತ ಜಸ್ಟ್ ಇದೊಂದು ಕ್ವಾಲಿಟಿ ತೋಚ್ಪವ ಪೂರ ಪ್ಯಾಕ್ ಅದುಂಡು ಐತನ್ ದೆಪ್ಪರೆ ಪೊಂಡ ಇಂಚ ಪೊಂಡ್ ಗೊತ್ತಿಜ್ಜಿ. ಸೊ ಇಂದು ನಮ್ಮ ಸಿಗ್ಮದ ಲೆನ್ಸ್. ಸೊ ಎನ್ನ 5D ಬಾಡಿ ಕಂತಜ್ಜಿ ಖಾಲಿ 50mm ದ ಬಾಡಿ ಪಸಂದ ಇದ್ದೇನೆ. ಸೊ ನೆತ್ತಿದೆ ಒಂದು ಕಲರ್ ಸೆಟ್ಟಿಂಗ್ ಬರೋ ಮಲ್ಪೋಡು. ಸೊ ತಾತ ಟೈಮ್ ಇಜ್ಜಂಡ ನಿಕ್ಲೆ ಜಸ್ಟ್ ಒಂಜಿ ಎಬವ್ ಅಂಡ್ ಎಬವ್ ಜಸ್ಟ್ ತುಚ್ಪರೆ ಟ್ರೈ ಮಲ್ಪವೆ ಜಸ್ಟ್ ಒಂಜಿ ಕ್ವಾಲಿಟಿ ತುಚ್ಪಾರ ಆಯ್ತಾ. ಇತ್ ವೈಡ್ ಬರ್ಕೊಂಡು ಬಂದವು ಲೆನ್ಸ್ ನಿಕ್ಲೆ ಗಾತಿ ಹಿಂಗೆ ಅಲ್ಪ ಜಾಸ್ತಿ ಲಾಗ್ ಮಲ್ಪಾರ ಲಾಜಿ ಹಿಂಗೆ ತುದುಪ್ಪರು ಯಾನು ಒಂದು ಪಾತ್ರನಾಗ ಲಾಗ್ ಮಲ್ತೆ ಬಟ್ ಅನ್ಫಾರ್ಚುನೇಟ್ಲಿ ಹಿಂಗೆ ಬೊಕ್ಕ ರಿಯಲೈಸ್ ಆಂಡ್ ಅಲ್ಪ ಕೆಲವು ಸಾಂಗ್ಸ್ ಪೂರ ಆನ್ ಇತ್ತಂಡ್. ಸೊ ಹಿಂಗೆ ಕಾಪಿ ರೈಟ್ ಕ್ಲೇಮ್ ಬರ್ಕೊಂಡು ಅಂದ್ ಮ್ಯೂಟ್ ಮಲ್ದುಪ್ಪೆ ಗೊತ್ತಿಜ್ ಎಡಿಟಿಂಗ್ ಇಡೆ ಅಂದ ಆದಾಗ ಒಬ್ಬ ಹೆಂಗೆ ಗೊತ್ತಿಜ್ಜಿ ತೂಕ. ಸೊ ಇಂದು ನಮ್ಮ ಸಿಗ್ಮದ ಲೆನ್ಸ್ ತೋಲಿ ಅನೇಕ ಹುಡ್ಡು ಬರ್ಕೊಂಡು ಅವು ಬ್ಯಾಗ್ ಉಂಡು ಅವು ಕೂಡ ದೆಪ್ಪುಜಿ ಜಸ್ಟ್ ಏನಿಕ್ಲಿ ಇದೆ ಕ್ವಾಲಿಟಿ ತೋಚ್ಪವ ಎಂಚ ಎಂಚ ಬರ್ಕೊಂಡು ನಿಕಲ್ ಪನ್ಲೆಂಡ. ಸೊ ಲೆನ್ಸ್ ಇಟ್ ಸೆಲ್ಫ್ ವೆರಿ ಹ್ಯಾಂಡಿ ಬ್ಯೂಟಿಫುಲ್. ಸೊ ಇಂದು ನಮ್ಮ ಸಿಗ್ಮದ ಪಂಡ 16mm ಅದೇನು ಲೆನ್ಸ್ ಐತೆ ರಿಸಲ್ಟ್ ಇಂದು ನಿಕಲ್ ತೊಗೊಂಡ್ರೆ ನೆಟ್ ಪ್ರತಿಯೊಂದು ಕ್ಲಿಯರ್ ಆಗಿ ತೋಚು ನಾನು ನಿಂಗೆ ಗೊತ್ತಿಜ್ಜಿ ದಪ್ಪಂಡ ಗೋಪ್ರೋಡು ಅತ್ ನಿಂಗೆ ಗೊತ್ತಾಗ್ಬೋದು ಅದು ಫೋನ್ ಜಪ್ಪನ ಅದು ಗೊತ್ತಾಗ್ಬೋದು ಬಟ್ ಮಿರರ್ಲೆಸ್ ಕ್ಯಾಮರಾ ಎಂಕಲ್ ಇಂಚ ಲಾಗ್ ಮಲ್ಪುನಾಗ ಇತ್ ಕ್ಲಿಯರ್ ಅದು ಬರ್ಪುಂಡು ನನ್ನಂತೆ ಡೀಟೇಲ್ ಅದು ಮಲ್ಪೋಡ ಅಪ್ಪುಂಡು ಮಾತಲ್ಲ. ಸೊ ಇಂದು ನೆತ್ತ ರಿಸಲ್ಟ್. ಸೊ ಇತ್ತು ನಮ್ಮ ಕೂಡ ಗೋಪ್ರೋಗೆ ಹೋಯ್ ದಪ್ಪಂಡ ನನ್ನ ಅಂತ ಕಲರ್ ಸೆಟ್ಟಿಂಗ್ ಬರೋ ಅಂತಲ್ಲ ಮಲ್ದಜ್ಜಿ ಇದನ್ನು ಆಟೋ ಜೊತೆ ತೊಂದಿಲ್ಲ. ಸೊ ಕಲರ್ ಸೆಟ್ಟಿಂಗ್ ಆದ ನೆಕ್ಸ್ಟ್ ಬ್ಲಾಗ್ ಕ್ಲಿಯರ್ ಆದ ನಿಂಗೆ ಸಿಕ್ಕೊಂಡು ನನ್ನ ನಮ್ಮ ಕೂಡ ಶಿಫ್ಟ್ ಹಾಕ ಗೋಪ್ರೋಗೆ. ನಿಗಲ್ ತುಯರಿ ಎಂಚ ಬತ್ತನ ಬಂದ ನೆತ್ತ ಇಫೆಕ್ಟ್ ಒಂಜಿ ನೆಕ್ಸ್ಟ್ ಲೆವೆಲ್ ತೋಜು ಎನ್ನ ಲೆಕ್ಕಡ ದಾಯಪಂಡ ಆಯ್ತ ಡೆಪ್ತ್ ಅಂಚ ಉಂಡು ವಿಡಿಯೋದಲ್ಲ ಪ್ಲಸ್ ನಿಕ್ಲೆ ಗಂಜಿ ಕೂಡ ತೋಚ್ಪಂತ್ಲಿ. ಸೊ ಆಹುಜದ ಸಿನೇಸರ್ದು ಒಂಜಿ ಮೈಕ್ ಬೈದ್ ನಿಂಕ್ ಫ್ರಮ್ ಆಹುಜ. ಸೊ ನೆತ್ತ ಕ್ವಾಲಿಟಿ ನಿಕ್ಲೆ ನೆಕ್ಸ್ಟ್ ನನ್ನ ಮೋಟೋವ್ಲಾಗ್ ತುಯರಿ ಸಿಕ್ಕೊಂಡು ಭಾರಿ ಇಂಪ್ರೂವ್ಮೆಂಟೆಡ್ ಕ್ವಾಲಿಟಿ ಅವು ಅಂಚನೆ ಒಂಜಿ ಕೆನೊಂದ ಬ್ಯಾಟ್ರಿ ಗದೊಂದೆ ಎಕ್ಸ್ಟ್ರಾ ಬ್ಯಾಟ್ರಿ C3H3 LP12 ಬಕ್ಕ ಇದನ್ನ ಮೆಮೊರಿ ಕಾರ್ಡ್ಸ್ ಪೂರ ಸ್ಟೋರೇಜ್ ಮಲ್ಪಾರೆ. ಸೊ ಇಂದು ನಮ್ಮ ನಂದುಬಾಯಿ ಕಾಮತ್ ಸರ್ ನಮ್ಮ ಕಾಮತ್ ಸರ್ ಇಂದ ಹಿಂಗೆ ಒಂಜಿ ಕಾಂಪ್ಲಿಮೆಂಟ್ರಿ ಅದು ಕೊರ್ತೀರಿ. ಸೊ ಮಸ್ತ್ ಥ್ಯಾಂಕ್ಸ್ ಸರ್ ಇದಕ್ಕೆ ಮಸ್ತ್ ಖುಷಿ ಅಂಡ್ ಒಂಜಿ ಬಂದಾಗ ನಮ್ಮ ಒಂಜಿ ಮಸ್ತ್ ವರ್ಷದ ಗುರ್ತೈತಿ ಲೈಕ್ ಫಸ್ಟ್ ಟೈಮ್ ಮೀಟ್ ಆಯ್ತು ನಮ್ಮ ಬಟ್ ಭಾರಿ ಖುಷಿ ಅಂಡ್ ಬತ್ತದ್ಲ. ಬೋಲ್ ಬೋಲಿಣ್ಣ ರಿಟರ್ನ್ ಕುಡ್ಲ ಹೋದಿಲ್ಲ
ಡೈರೆಕ್ಟ್ ಅನ್ನಿಕ್ಲೇನ ಜೀರೋ ಗ್ರಾವಿಟಿಗೆ ಈ ಜಂಡ ಅಲ್ಪ ಹೋಗ್ಬೇಕು ಜಲ್ಪ ಪೋತಿಕ್ಕ ಬಟ್ ಬರ್ಸಲ್ಲ ಮಸ್ತ್ ಹೆವಿ ಬರೋನುಂಡು. ಸೊ ಪೋಯ್ನ ಏನಿತ್ತ ನಮ್ಮ ಜೀರೋ ಗ್ರಾವಿಟಿಗೆ ರೀಚ್ ಆನ್ ಮತ್ತೆ ಬರ್ಸ ವಾ ಕಾಲದ ಬರ್ಸ ಬಣ್ಣ ಇನ್ನೂ ಟೆಂಚಿನ ಬರ್ಸ ಎಂತದಪ್ಪ ಆತ್ ಹೆವಿ ಉಂಡು ರೇಂಜ್ಲ. ಸೊ ಇತ್ತೆ ಜೀರೋ ಗ್ರಾವಿಟಿದಲ್ಲಿ ಫುಲ್ಲ ಜೀರೋ ಗ್ರಾವಿಟಿ ಉಲ್ಲೆ ಶ್ರೇಯಸ್ ಬೈದ ಗೊತ್ತಿಜ್ಜಿ ತೂಕ. ಸೊ ಹಿಂಗೆ ಜೀರೋ ಗ್ರಾವಿಟಿ ಇಡಲ್ಲ ಇತ್ತೆ ತೋಲಿ. ಸೊ ಫೈನಲಿ ನಮ್ಮ ಅದಾದ ಟೂರಿಂಗ್ ಸೆಟಪ್ದ ಒಂಜಿ ಆಸೆ ಇತ್ತುಂಡು ಅವ್ರು ಶ್ರೇಯಸ್ ಬೈ ಒಂಜಿ ಇದನ್ ಪೇರಿ ಫೈನ್ ಮಲ್ಪದೇರಿ. ಸೊ ಮುಲ್ಪ ತೋಲಿ ನಮ್ಮ ಟೂ ಕೆಜ್ ದ ಪ್ಯಾನಿಯರ್ಸ್ ಬೈದುಂಡು ಟಾಪ್ ಬಾಕ್ಸ್ ಒಲ್ಪುಂಡು ಬೈ ಟಾಪ್ ಬಾಕ್ಸ್ ಇಲ್ಲ ಬೈ ಅವು ಇಪ್ಪಡದೆ ಇರ್ಬೇಕ ಬದ್ದದು ಬಾಡ್ನದ ಒಟ್ಟಿಗೆ ಪಾಡ್ದು ಬಿಡ್ಪುನಿ ಮಾತಲ್ಲ ಅನ್ನ. ಸೊ ತೋಲಿ. ಸೊ ಇಂದು ಟೂ ಕೆಜ್ ದ ಪ್ಯಾನಿಯರ್ಸ್ ಅಲ್ಯೂಮಿನಿಯಮ್ದ ಟೈಪ್ ಬರ್ಕೊಂಡವು ಅಲ್ಯೂಮಿನಿಯಮ್ ಫಿನಿಶ್ದ ಸ್ನಿಕ್ ತೂಲಿ ಇಂದು ರೆಡ್ ಬಾಕ್ಸ್ ಬರ್ಕೊಂಡು. ಸೊ ಇಂಚ ಬರ್ಕೊಂಡು ಕೂ ಕೆಜ್ದ ಮುಲ್ಪ ಅಡಿಟ್ ಒಂದು ಬಟನ್ ಉಂಡು ಒತ್ತಿಕೊಂಡು ಓಪನ್ ಅಪ್ಪನು ಓಕೆ ಓಪನ್ ಅದು ಈ ಲಾಕ್ ತಂಪ ಎರಡು ಓಕೆ. ಸ್ತೋಲಿ ಇಂಚ ಬರ್ಪುಂಡು ನೆಕ್ಕೆ ಮಿತ್ರದ ಇಂಚ ಇಂದು ಬರೋದು ಇಂತ ಬರ್ಬೋದು ಅದು ಬರ್ಬೋದು ಅವು ನಮ್ಮ ಬೋಡಿ ತನ ಪಾಡು ಅವ ಎಕ್ಸ್ಟ್ರಾ ಅದೇ ಎಕ್ಸ್ಟ್ರಾ ಬಡ್ಚಿ ನೆಕ್ಕೆ ಒಂದು ಬೆಲ್ಟ್ ಮಲ್ಪಂಡೆ ಯಾವತ್ತು ಬೈ ಮಿತ್ ಒಂದು ಬೆಲ್ಟ್ ಮಲ್ಪಂಡೆ ಪತ್ತೆರೆ ಬರೋದು ಬೆಲ್ಟ್ ಮಂತಾಳೆ ಅದೇ. ಸ್ತೋಲಿ ತಿನ್ನ ಗಾಡಿ ಲೋಡ್ ಮಲ್ಪದ ಪಂಡ ಒಂದಿತ ಬ್ಯಾಂಗ್ಳೂರ್ ಪೋಪನ ಪ್ಲ್ಯಾನ್ ಇಲ್ಲ. ಸೊ ಎಂಚಾಪುಂಡ ಅದು ಗೊತ್ತಿಜ್ಜಿ ಬರ್ಸ ಬರ ಹೆವಿ ಉಂಡು ಟಾಪ್ ಬಾಕ್ಸ್ ಶ್ರೇಯಸನ ಇಲ್ಲಡುಂಡು. ಸೊ ಅವಳ ಬರ್ಪುಂಡು ಇನ್ನೆಲ್ಲ ಕೊಂದು ಅಂಚಿನ ಅಂಚಿ ಫೆಂಡರ್ ಅನ್ನಿಕಲ್ಡ ಪಂಡಿತ್ತೆ ಫ್ಲೈ ಮಡ್ಗಡ್ ಲೆಕ್ಕ ಇಂದು. ಸೊ ಇನ್ನೇನು ಪರ್ಲ್ ವೈಟ್ ಮಲ್ದಿರಿ ಬ್ಲ್ಯಾಕ್ ಇತ್ತು ಆ್ಯಕ್ಚುಲಿ ಇನ್ನೇನು ವೈಟ್ ಮಲ್ದಿರಿ. ಸೊ ಇನ್ನೆಲ್ಲ ಅಲ್ಪಕ್ಕೊಂದು ಫಿಕ್ಸ್ ಮಲ್ಪ ಟ್ರೈ ಮಲ್ಪುವ ಎಂಚಾಪನ ತೂಕ ಅವು ಡೈರೆಕ್ಟ್ ಫಿಕ್ಸ್ ಅವು ಡೈರೆಕ್ಟ್ ಫಿಕ್ಸ್ ಅದೇ ದಾಲ ಇನ್ನೂ ಮಂದ ಬರೀಜ್ಜಿ ಖಾಲಿ ನೆಟೆ ಒಂದು ಎಲ್ಲಿ ಹೋಗಿದೆ ಪಾಸ್ ಮಾಡ್ತಾರೆ ನೆಟೆ ಡೈರೆಕ್ಟ್ ಫಿಕ್ಸ್ ಆಯ್ತು. ಜೀರೋ ಗ್ರಾವಿಟಿದ ಬೇಲೆ ಮಾತ್ರ ಮುಗಿಂಡೆ. ಸೊ ಕುಕ್ಕಿಸ್ ದ ಪ್ಯಾನಿಯರ್ಸ್ ಮಾತ್ರ ಲೋಡ್ ಮಾಲ್ದೆ ಗಾಡಿಡ್. ಸೊ ಇದು ಮುಲ್ಪಾಡ್ದು ನೆಕ್ಸ್ಟ್ ಹಿಂಗ ವಿರೋಶ್ ಮೊಮ್ಮಗ್ಳು ಮೀಟ್ ಆಗಿರೋಂಡು. ಸೊ ಅವ್ರು ತೊಕ್ಕೊಟ್ಟು ಬೋದಿತ್ತೀರಿ ಅಂಚಾರಿಗೆ ಬರ್ರೆ ಆಯ್ಜಿ. ಸೊ ಅವ್ರು ತಿಕ್ಕುವರ ಇಜ್ಜರದಾದ ಪ್ಲ್ಯಾನ್ ಗೊತ್ತಿದ್ದ ಪಣ ಗಂಟೆ ಆಲ್ರೆಡಿ 220 ಆಂಡ್ ಮೂಲೆ ಇದು ವ್ಲಾಗ್ ಎನ್ನ ಲೆಕ್ಕಡು ಇತ್ತೇನೆ ಸಾಧಾರಣ ಉದ್ದಾದಪ್ಪು ಹಿಂಗೆ ಅಂಚೆ ತೋಜುಂಡು. ಮುಲ್ಪಡ್ನ ಕೆಲವು ವೇಲೆಲ್ಲೇ ಚಿಲ್ಲರೆ ಕೆಲವು ಬೇಲೆಲ್ಲ ಬರ ಆಗಿರೋಂಡು. ಸೊ ಬೇಲೆ ಟಪ್ಪ ಹಾಕೊಂಡು ಎತ್ಕೊಂಡಲ್ದಲ್ಲ ಜಾಸ್ತಿ ಟೈಮ್ ತಾಗಂದ ಇಬ್ಬರು ಒಬ್ಬರು ಫಿನಿಶ್ ಮಾಡ್ತಾರೆ. ನೆಕ್ಸ್ಟ್ ಬ್ಲಾಗ್ ನಿಕ್ಲೆಗೆ ನಮ್ಮ ಸಿಂಬಾ ಟೂರಿಂಗ್ ಸೆಟಪ್ ಆದು ಫುಲ್ ರೆಡಿ ಆದಪ್ಪುಂಡು ಗಾಡಿ. ಸೊಪ್ಪಗೆ ನಿಕ್ಲೆಗೆ ವ್ಲಾಗ್ ಕಂಟಿನ್ಯೂ ಮಲ್ಪವೆ. ಆ ವ್ಲಾಗ್ ನಿಕ್ಲೆಗೆ ನಮ್ಮ ಸಿಂಬಾ ವಿತ್ ಫುಲ್ ಟೂರಿಂಗ್ ಸೆಟಪ್ ಕುಕ್ಕೆ ಸ್ಪ್ಯಾನಿಯರ್ಸ್ ಟಾಪ್ ಬಾಕ್ಸ್ ದಾದಾಪುರ ಪಾಡ್ರ ಉಂಡು ಗಾಡಿ ಫುಲ್ ಪಾಡ್ದು ರೆಡಿಯಾಯ್ನ ತೋರಿ ಸಿಕ್ಕೊಂಡು ನಿಕ್ಲೆಗೆ. ಇಂದು ವ್ಲಾಗ್ ಮೂಲೆ ಮಲ್ತೊಂದಿಲ್ಲ ನೆಕ್ಸ್ಟ್ ವೀಡಿಯೋ ಬೇಗನೆ ಸಿಗ್ಗ ಟಿಲ್ ದೆನ್ ಎವರಿಬಡಿ ರೈಡ್ ಸೇಫ್ ಸ್ಟೇ ಸೇಫ್ ಆ್ಯಂಡ್ ಬಾಯ್.